ನಮಸ್ಕಾರ 30 ನಿಮಿಷ 30 ಸುದ್ದಿಗೆ ಸ್ವಾಗತ ನಾನು ಚೈತ್ರರಾಜ್ ನನ್ನ ಜೊತೆಗಿದ್ದಾರೆ ನನ್ನ ಕಲೀಗ್ ನಾನು ನವಿತಾ ಜೈನ್ ವೆಲ್ ವೀಕ್ಷಕರ ದಿನದಲ್ಲಿ ನಡೆದಿರುವ ಪ್ರಮುಖ ಬೆಳವಣಿಗೆಗಳ 30 ಸುದ್ದಿಗಳನ್ನು ನೋಡ್ತಾ ಹೋಗೋಣ ಕರ್ನಾಟಕ ಸರ್ಕಾರದ ಅತಿದೊಡ್ಡ ಜನಸ್ಪಂದನ ಕಾರ್ಯಕ್ರಮ ಇದೇ ಮೊದಲ ಬಾರಿಗೆ ವಿಧಾನಸೌಧದ ಆವರಣದಲ್ಲಿ ನಡೆಯತಾ ಇದೆ ಬೆಳಕೆಯಿಂದಲೇ ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸುತ್ತಿರುವ ಸಾವಿರಾರು ಜನ ಸಿಎಂ ಸಿದ್ದರಾಮಯ್ಯರಿಗೆ ತಮ್ಮ ಅಹವಾಲು ಸಲ್ಲಿಸುತ್ತಿದ್ದಾರೆ ಸಿಎಂ ಸಿದ್ದರಾಮಯ್ಯ ಸ್ವತಃ ತಾವೇ ಜನರತ್ತ ತೆರಳಿ ಅಹವಾಲು ಸ್ವೀಕರಿಸುತ್ತಿದ್ದಾರೆ ಕಾರ್ಯಕ್ರಮದಲ್ಲಿ ಎಲ್ಲಾ ಇಲಾಖೆಗಳ ಮುಖ್ಯಸ್ಥರು ಕಾರ್ಯದರ್ಶಿಗಳು ಭಾಗಿಯಾಗಿದ್ದಾರೆ ಜಿಲ್ಲೆಗಳಿಂದ ಡಿಸಿ ಹಾಗೂ ಎಸ್ಪಿಗಳು ವಿಡಿಯೋ ಕಾಲ್ ಮೂಲಕ ನಿರಂತರವಾಗಿ ಭಾಗವಹಿಸಿದ್ದಾರೆ ಜನರ ಸಮಸ್ಯೆಗಳಿಗೆ ತಕ್ಕಂತೆ ಆಯಾ ಇಲಾಖೆಗಳ ಸಿಬ್ಬಂದಿ ಪರಿಹಾರವನ್ನ ಸೂಚಿಸುತ್ತಿದ್ದಾರೆ ಸಂವಿಧಾನದಲ್ಲಿ ನಂಬಿಕೆ ಇಟ್ಕೊಂಡಿರತಕ್ಕಂತವರು ಬಸವಾದಿ ಶರಣರ ವಿಚಾರಗಳಲ್ಲಿ ನಂಬಿಕೆ ಇಟ್ಕೊಂಡಿರತಕ್ಕಂತವರು ಸಮಾಜ ನಿರ್ಮಾಣ ಆಗಬೇಕು ಅಂತಕಂತದರಲ್ಲಿ ನಂಬಿಕೆ ಇಟ್ಕೊಂಡಿರತಕ್ಕಂತವರು ಅದರಿಂದ ನಮ್ಮ ಉದ್ದೇಶ ಸಮಾಜದಲ್ಲಿ ನೆಮ್ಮದಿ ಶಾಂತಿ ಇರಬೇಕು ಅದು ಆಗಬೇಕಾದ್ರೆ ಸಮಾನತೆ ಬರಬೇಕು ಜೊತೆಗೆ ಭ್ರಾತೃತ್ವ ಬೆಳೆಯಬೇಕು ಇಂತ ಜನಸ್ಪಂದನ ಕಾರ್ಯಕ್ರಮಗಳು ಅಗತ್ಯ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ ಮತ್ತೆ ಈ ಗ್ಯಾರಂಟಿಗಳನ್ನು ನಾವು ಏನು ಜಾರಿ ಕೊಟ್ಟಿದ್ದೀವಿ ಈ ಐದು ಗ್ಯಾರಂಟಿಗಳು ಜನರಿಗೆ ತಲುಪಿದ ಇಪ್ಪ ಅಂತಕಂತದನ್ನು ಕೂಡ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಜನಜಾಗೃತಿ ಆಗಬೇಕು ಇವತ್ತು ಯಾಕಂದ್ರೆ ಅನೇಕ ವಿರೋಧ ಪಕ್ಷದವರು ಅಪಪ್ರಚಾರ ಮಾಡಿ ಜನರನ್ನ ದಾರಿ ತಪ್ಪಿಸತಕ್ಕಂತ ಕೆಲಸವನ್ನ ಮಾಡುತ್ತಾರೆ ಸಿಎಂ ಜನಸ್ಪಂದನೆಯಲ್ಲಿ ಚಾಮರಾಜನಗರ ಆಕ್ಸಿಜನ್ ದುರಂತದಲ್ಲಿ ಸಾವನ್ನಪ್ಪಿದ ಕುಟುಂಬಸ್ಥರು ಕಣ್ಣೀರು ಹಾಕಿದ್ದಾರೆ ನಮಗೆ ಇನ್ನೂ ಪರಿಹಾರ ಸಿಕ್ಕಿಲ್ಲ ಮನೆ ನಡೆಸೋದು ತುಂಬಾ ಕಷ್ಟವಾಗ್ತಾ ಇದೆ ಅಂತ ತಮ್ಮ ಕಷ್ಟವನ್ನ ಹೇಳ್ಕೊಂಡಿದ್ದಾರೆ ಗುತ್ತಿಗೆ ಆಧಾರದ ಮೇಲೆ ನಮ್ಮನ್ನ ಕೆಲಸಕ್ಕೆ ತೆಗೆದುಕೊಂಡಿದ್ದಾರೆ ನಮಗೆ ಕಾಯಂ ಕೆಲಸ ಬೇಕು ಸರಿಯಾದ ಪರಿಹಾರ ನೀಡಬೇಕು ಅಂತ ಬೇಡಿಕೆ ಇಟ್ಟಿದ್ದಾರೆ ಇವತ್ತು ಸಂಜೆ ಸಿಎಂ ಸಿದ್ದರಾಮಯ್ಯವರ ಸಂಪುಟ ಸಭೆ ನಡೆಯಲಿದೆ ಜಿಲ್ಲಾ ಆಸ್ಪತ್ರೆಗಳನ್ನು ಮೇಲ್ದರ್ಜೆಗೆ ಏರಿಸುವ ಬಗ್ಗೆ ಕ್ಯಾಬಿನೆಟ್ ನಲ್ಲಿ ಚರ್ಚೆ ನಡೆಯಲಿದೆ ಆಸ್ಪತ್ರೆಗಳ ಅಭಿವೃದ್ಧಿಗೆ ವಿಶೇಷ ಅನುದಾನ ನೀರಾವರಿ ಯೋಜನೆಗಳಿಗೆ ಅನುದಾನ ಮೂಲಸೌಕರ್ಯಗಳಿಗೆ ಹಣಕಾಸು ಕೊಡುವ ಕುರಿತು ಅಂತಿಮ ತೀರ್ಮಾನವಾಗುವ ನಿರೀಕ್ಷೆ ಇದೆ ಇದೇ ವೇಳೆ ಅವಶ್ಯಕತೆ ಇರುವ ಗ್ರಾಮಗಳಿಗೆ ಟ್ಯಾಂಕರ್ ಮೂಲಕ ನೀರು ಪೂರೈಕೆ ಮಾಡುವುದು ಒಪ್ಪಂದದ ಮೇಲೆ ಖಾಸಗಿ ಬೋರ್ವೆಲ್ ವಶಕ್ಕೆ ಪಡೆದು ಅದರ ಮೂಲಕ ನೀರು ಪೂರೈಕೆಗೆ ಸಮ್ಮತಿ ಸಿಗುವ ಸಾಧ್ಯತೆ ಇದೆ ಕೇಂದ್ರ ಸರ್ಕಾರದ ಶ್ವೇತಪತ್ರ ಅಸ್ತ್ರಕ್ಕೆ ಕಾಂಗ್ರೆಸ್ ಬ್ಲಾಕ್ ಪೇಪರ್ ಪ್ರತ್ಯಾಸ್ತ್ರ ಪ್ರಯೋಗಿಸಿದೆ 2014 ರಿಂದ 2024 ರವರೆಗಿನ ಮೋದಿ ಸರ್ಕಾರದ ವೈಫಲ್ಯಗಳ ಕುರಿತು ಕಪ್ಪು ಪತ್ರ ಬಿಡುಗಡೆ ಮಾಡಿದ ಮಲ್ಲಿಕಾರ್ಜುನ ಖರ್ಗೆ ವಾಗ್ದಾಳಿ ನಡೆಸಿದ್ದಾರೆ ದೇಶದಲ್ಲಿ ಪ್ರಜಾಪ್ರಭುತ್ವಕ್ಕೆ ಅಪಾಯವಿದೆ 10 ವರ್ಷಗಳಲ್ಲಿ ಬಿಜೆಪಿ 411 ಶಾಸಕರನ್ನು ಆಪರೇಷನ್ ಮಾಡಿದೆ ಮಾತನಾಡುವ ಕಲೆಯಿಂದ ದೇಶದ ಅಭಿವೃದ್ಧಿಯಾಗದು ಅಂತೆಲ್ಲ ಕಿಡಿಕಾರಿದ್ದಾರೆ ಖರ್ಗೆ ಹೇಳಿಕೆಗೆ ರಾಜ್ಯಸಭೆಯಲ್ಲಿ ಪ್ರಧಾನಿ ಮೋದಿ ತಿರುಗೇಟು ಕೊಟ್ಟಿದ್ದು ನಮ್ಮ ಒಳ್ಳೆ ಕೆಲಸಕ್ಕೆ ನಿಮ್ಮ ಬ್ಲಾಕ್ ಪೇಪರ್ ಕಣ್ಕಪ್ಪು ಅಂತ ಹೇಳಿದ್ದಾರೆ फिर इससे पहले 10 साल पहले अगर उनके आइडियोलॉजी पे ही है फिर इतने पैसे क्यों नहीं जमा होते थे अब क्यों जमा सो ये इनडायरेक्टली हरासमेंट प्रेशराइज करके आप इलेक्शन में पैसा ले रहे हैं और ये पैसा डेमोक्रेसी को खत्म करने के लिए यूज कर रहे हैं 411 एमएलए को 10 साल में उन्होंने अपने तरफ लिया अब मैं ये नहीं कहता कितना पैसा दे के खरीदे क्या करे वो नहीं लेकिन आपको तो मालूम है कितने सरकारें हमारे इलेक्टेड थे जैसा कि मध्य प्रदेश कर्नाटक मणिपुर गोवा उत्तराखंड ये सब आप जानते हैं कैसे गिरे ये काम इतने अच्छे होते हैं जो बहुत लंबे समय तक उपयोगी होते हैं हमारे यहाँ कोई बच्चा कुछ अच्छी चीज कर लेता है कोई बच्चा अच्छे कपड़े वपड़े पहन करके अवसर के लिए तैयार होता है तो परिवार में एकाध स्वजन आ जाता अरे किसी की नज़र लग जाएगी उसको तो काला टीका कर दो तो ऐसे काला टीका कर देते हैं आज देश पिछले 10 साल में समृद्धि के नए नए शिखर सर कर रहा भव्य दिव्य वातावरण बना है उसको नजर रख जाए इसलिए काला टीका करने का एक प्रयास हुआ है मैं उसके लिए भी खरगे जी का बहुत धन्यवाद करता हूं ताकि इस हमारी प्रगति की यात्रा को कोई नजर न लग जाए ये नजर न लग जाए इसलिए
आपने आज जो काला टीका किया है, मैं तो सोच रहा था सब काले कपड़ों में आएंगे, लेकिन शायद काला जादू खिसते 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 ब्लैक पेपर तक चला गया है। लेकिन कर्नाटक बलिक केरल सरकार अनुदान तारतम्य विरुद्ध समरव सारे केंद्र सरकार अनुदान तारतम्य संबंध देहलिया जंतर मंतर गांधी प्रतिमे बड़ी सीएं पिनराई विजयन सरकार प्रतिभटने प्रतिभटने सचिव शासक भाग इन देहली सीएं अरविंद केजरीवाल पंजाब सीएं भगवंत मान प्रतिभटने साथ संसत् भवन गांधी प्रतिमे बड़ी तमिलनाडु डीएमके संसद प्रतिभटने केंद्र सरकार आर्थिक निर्लक्ष्य बैठे विरोधव व्यक्तपड़ी ಮಂಗಳೂರಿನ ಉರ್ವದಲ್ಲಿ ಸಂಸದ ನಳಿನ್ ಕುಮಾರ್ ಕಟೀಲ್ ಮನೆಗೆ ಎನ್ಎಸ್ಯುಐ ಕಾರ್ಯಕರ್ತರು ಮುತ್ತಿಗೆ ಹಾಕಲು ಯತ್ನಿಸಿದ್ದಾರೆ. ಕಾರ್ಯಕರ್ತರನ್ನ ತಡೆದ ಭದ್ರತೆ ದೃಷ್ಟಿಯಿಂದ ಸಂಸದ ಕಟೀಲ್ ಮನೆ ಬಳಿ ಬ್ಯಾರಿಕೇಡ್ ಹಾಕಿದ್ದಾರೆ. ಈ ವೇಳೆ ಕಾರ್ಯಕರ್ತರು ಮತ್ತು ಪೊಲೀಸರ ನಡುವೆ ನೂಕಾಟ ತಳ್ಳಾಟವಾಗಿದ್ದು ಪ್ರತಿಭಟನಾ ನಿರತ ಎನ್ಎಸ್ಯುಐ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸಚಿವ ಕೆಎಚ್ ಮುನಿಯಪ್ಪ ನಿವಾಸದಲ್ಲಿ ಕಾಂಗ್ರೆಸ್ನ ಕೆಲ ಅಹಿಂದ ನಾಯಕರು ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನು ಮಾಡಿದ್ದಾರೆ. ಸಭೆಯಲ್ಲಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಎಚ್ ಸಿ ಮಹದೇವಪ್ಪ, ಸಚಿವ ಸತೀಶ್ ಜಾರಕಿಹೊಳಿ ಮಾತುಕತೆ ನಡೆಸಿದ್ದಾರೆ. ಇದೇ ವೇಳೆ ಬಿಎಲ್ ಶಂಕರ್, ಎಂಸಿ ವೇಣುಗೋಪಾಲ್, ಕೆಪಿಸಿಸಿ ಕಾರ್ಯಾಧ್ಯಕ್ಷ ಬಿಎನ್ ಚಂದ್ರಪ್ಪ ಭಾಗಿಯಾಗಿದ್ದರು. ಕಾಂಗ್ರೆಸ್ ನಾಯಕರ ಸಭೆಯಲ್ಲಿ ಬಿಜೆಪಿಯ ಮುದ್ದ ಹನುಮೇಗೌಡ ಕೂಡ ಭಾಗಿಯಾಗಿದ್ದರು. ಲೋಕಸಭಾ ಚುನಾವಣೆ ಹತ್ತಿರವಾಗ್ತಾ ಇರೋ ಹಿನ್ನೆಲೆ ಬಾಗಲಕೋಟೆಗೆ ರ್ಯಾಪಿಡ್ ಆಕ್ಷನ್ ಫೋರ್ಸ್ ಆಗಮಿಸಿದೆ. ಭದ್ರಾವತಿಯ 91ನೇ ಬಟಾಲಿಯನ್ ಆರ್ಎಎಫ್ನ 100 ಸಿಬ್ಬಂದಿ ಆಧುನಿಕ ಶಸ್ತ್ರಾಸ್ತ್ರಗಳೊಂದಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಪರೇಡ್ ನಡೆಸಿದರು. ಸೂಕ್ಷ್ಮ ಹಾಗೂ ಅತಿಸೂಕ್ಷ್ಮ ಏರಿಯಾಗಳಲ್ಲಿ ರ್ಯಾಪಿಡ್ ಆಕ್ಷನ್ ಫೋರ್ಸ್ ರೂಟ್ ಮಾರ್ಚ್ ಮಾಡಲಿದೆ. ಚುನಾವಣೆ ವೇಳೆ ಅಹಿತಕರ ಘಟನೆಗಳು ನಡೆಯದಂತೆ ರ್ಯಾಪಿಡ್ ಆಕ್ಷನ್ ಫೋರ್ಸ್ ನೋಡಿಕೊಳ್ಳಲಿದೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕಮಿಷನ್ ವಿರುದ್ಧ ಸಿಡಿದೆದ್ದ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಕೆಂಪಣ್ಣ ಈಗ ಕಾಂಗ್ರೆಸ್ ಸರ್ಕಾರದ ಅಧಿಕಾರಿಗಳ ವಿರುದ್ಧವೂ 40% ಕಮಿಷನ್ನ ಗಂಭೀರ ಆರೋಪ ಮಾಡಿದ್ದಾರೆ. ಮೊದಲು ಶಾಸಕರು ನೇರವಾಗಿ ಹಣ ಕೇಳ್ತಾ ಇದ್ರು, ಈಗ ಅಧಿಕಾರಿಗಳ ಹಣ ಕೇಳ್ತಿದ್ದಾರೆ ಅಂತ ಆರೋಪಿಸಿರುವ ಕೆಂಪಣ್ಣ ಪ್ಯಾಕೇಜ್ ಟೆಂಡರ್ಗಳನ್ನ ರದ್ದು ಮಾಡಲು ಆಗ್ರಹಿಸಿದ್ದಾರೆ. ಮಂಡ್ಯದ ಕೆರಕೋಡಿನಲ್ಲಿ ಹನುಮ ಧ್ವಜ ತೆರವು ಖಂಡಿಸಿ ನಾಳೆ ಹಿಂದೂಪರ ಸಂಘಟನೆಗಳು ಮಂಡ್ಯ ಮತ್ತು बंद के करियन कोट्टिरुवंतद्दु. ई बंद के जेडीएस बीजेपी बेंबल इल्ल अंत बीजेपी मुखंड अशोक जयरा माहिति कोट्टिद्दारे. सार्वजनिकरिगे तोंदरे आगबारदु एंब कारणक्के नाळिन बंद के बीजेपी जेडीएस बेंबल नीडतिल्ल अंत हेळिद्दारे. केरगोडिनिंद मंड्यद जिल्लाधिकारिगळ कचेरिवरेगे बैक रैली नडेयलिदे. इन्नु नाळिन मंड्य बंद के सचिव चेलुवरायस्वामी खंडनेयन्न व्यक्तपडिसिद्दारे. ಇಲ್ಲಿ ಬಂದರೋದಕ್ಕಿಂತ ಹೆಚ್ಚಾಗಿ ಇವತ್ತು ಹನುಮ ಧ್ವಜವನ್ನು ಇಳಿಸಿ ಇವತ್ತು 11 ದಿವಸ ಆಗಿದೆ. ಈ ಒಂದು ವಿಚಾರವಾಗಿ ಆ ಒಂದು ಹೋರಾಟಕ್ಕೆ ನಮ್ಮ ಬೆಂಬಲ ಇರ್ತದೆ ಅಂತೇಳಿ ನಮ್ಮ ಒಂದು ನಿಲುವು, ಆ ಹೋರಾಟದ ಜೊತೆ ನಾವು ಇರ್ತೀವಿ ಅಂತೇಳಿ ಅವರು ಯಾವುದೇ ರೀತಿ ಒಂದು ನಿಲುವು ತಗೊಳ್ಳಿ. ಆದರೆ ಇದು ಸಾರ್ವಜನಿಕ ವ್ಯಾಪಾರ ವಹಿವಾಟು ಮತ್ತು ಸಾರ್ವಜನಿಕವಾಗಿ ತೊಂದರೆ ಆಗಬಾರ್ದು ಅನ್ನುವಂಥದ್ದು ನಮ್ಮ ಪಾರ್ಟಿಯ ನಿಲುವು. ಭಾರತೀಯ ಜನತಾ ಪಾರ್ಟಿನೇ ಆಗಲಿ ಅಥವಾ ಜೆ ಡಿ ಎಸ್ನ ಮುಖಂಡರುಗಳೇ ಆಗಲಿ, ಈ ವಿಚಾರವಾಗಿ ಬಂದ್ ವಿಚಾರವಾಗಿ ಒತ್ತಾಯಪೂರ್ವಕವಾಗಿ ಸಾರ್ವಜನಿಕರಿಗೆ ಒತ್ತಾಯ ಕೊಡುವಂಥದ್ದು ಯಾವುದೇ ಒಂದು ನಿಲುವಿಲ್ಲ ನಮ್ಮದು. ಆದರೆ ಇವರು ಹಿಂದೂಪರ ಸಂಘಟನೆಗಳು ಯಾರಿದ್ದಾರೆ ಅವ್ರ ಜೊತೆ ನಾವು ನಿಲ್ತೀವಿ. ಸ್ವಯಂ ಪ್ರೇರಿತರಾಗಿ ನಾಳೆ ಕೆರಗೋಡಿನಲ್ಲಿ ಸಂಪೂರ್ಣ ಎಲ್ಲ ಅಂಗಡಿ ಮಳಿಗೆಗಳು ಅವರೇ ಸ್ವಯಂ ಪ್ರೇರಿತರಾಗಿ ಮುಚ್ಚುವಂಥ ಸಂಕೇತ ಇದೆ. ಅವ್ರ ಜೊತೆ ನಾವು ನಾಳೆ ಕೆರಗೋಡಿಗೆ ತೆರಳಿ ಕುಂಬಾರಪೇಟೆ ಮುಖ್ಯ ರಸ್ತೆ